ಎಲ್ರಿಗೂ ಸ್ವಾಗತ. ಇದು ಗೊತ್ತಾಯ್ತು, ಇದು ಅನುಪಮ ಭಟ್ ಅವ್ರು ಬಿಟ್ರೆ ಅವ್ರಿಗೆ ಬಂದ್ಬಿಡ್ಬೇಕಂತ ಬಂದೆ. ಕಾರ್ಯಕ್ರಮಕ್ಕೆ ಅವರು ಮೊದಲು ಸ್ವಾಗತ ಕೋರ್ತಾರೆ. ಒಂದು ಸಣ್ಣ ಈ ಕಾರ್ಯಕ್ರಮದ ಸ್ವರೂಪ ಹೇಗಿರುತ್ತೆ ಅಂತ ನಿಮಗೆ ವಿವರಿಸ್ಬಿಡ್ತೀನಿ. ಮೊದಲನೇದಾಗಿ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತೆ ವಿಶೇಷವಾಗಿ. ಅದಾದ ನಂತರ ದಾದನ್ ಬಗ್ಗೆ ತುಂಬಾ ಪ್ರೀತಿಯಿಂದ ಮಾಡಿರ್ತಕ್ಕಂಥ ಅವರ ಅಭಿಮಾನಿಗಳೇ ಮಾಡಿರ್ತಕ್ಕಂಥ ಒಂದು ಹಾಡು ಬಿಡುಗಡೆ ಆಗುತ್ತೆ. ಅದಾದ್ಮೇಲೆ ನನ್ನ ತಂಡ ಪರಿಚಯಿಸ್ತೀನಿ. ಅದಾದ್ಮೇಲೆ ಒಂದು ದೀಪ ವೃಕ್ಷ ಅಂತ ಒಂದು ಅಭಿಯಾನ ಶುರುವಾಗಿದೆ ಇಡೀ ರಾಜ್ಯಾದ್ಯಂತ. ನನ್ನ ಪ್ರೀತಿಯ ಸುದೀಪ್ ದಾದಾಗೆ ಒಂದು ಉಡುಗೊರೆಯನ್ನ ಕೊಡುಗೆಯನ್ನ ಸಮಾಜಕ್ಕೋಸ್ಕರ ಮಾಡ್ತಿರ್ತಕ್ಕಂಥ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡೋದಕ್ಕೆ ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ಇಂದು 2 ನಿಮಿಷದಲ್ಲಿ ಬರ್ತಾರೆ. ನನ್ನ ನಿಮ್ಮ ಎಲ್ಲರ ನಡುವೆ, ಈ ಸಮಾಜದ ನಡುವೆ ಒಂದು ಮಹಾನ್ ವ್ಯಕ್ತಿತ್ವ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ಕರೆ ಕೊಟ್ಟರೆ 2.5 ಕೋಟಿ ಜನ ಬರ್ತಕ್ಕಂಥ ಭಕ್ತವೃಂದಾನ ಇಟ್ಕೊಂಡಿರ್ತಕ್ಕಂಥ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಶಿವಮೊಗ್ಗದಿಂದ ನಮಗೋಸ್ಕರ ಬಂದಿದ್ದಾರೆ ಈ ವೃಕ್ಷದೀಪ ಕಾರ್ಯಕ್ರಮವನ್ನು ಮಾಡಬೇಕು. ಇನ್ನೊಂದು ವಿಶೇಷ ಅಂದ್ರೆ, ಎಲ್ಲರೂ ಸಿನಿಮಾ ಸಿಂಧೂರ ವೀರ ಲಕ್ಷ್ಮಣ ನಾಯಕ್ ಅಂತ ಕೇಳಿದ್ರು, ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡೋಣ ಅಂತ ಹೇಳಿದೆ. ಮಹಾರಾಷ್ಟ್ರದ ಸಿಂಧೂರದಿಂದ ಸಿಂಧೂರ ವೀರ ಲಕ್ಷ್ಮಣ ನಾಯಕರ ಮರಿ ಮೊಮ್ಮಕ್ಕಳು ಮತ್ತು ಅವರ ಕುಟುಂಬವೇ ಇಲ್ಲಿಗೆ ಬಂದಿದೆ. ಅವರನ್ನ ನಮ್ಮ ನಿಜವಾದ ನಾಯಕ, ನನ್ನ ನಿಜವಾದ ಹುಲಿ ನಾಯಕ ಕಿಚ್ಚ ಸುದೀಪ್ ದಾದಾ ಮತ್ತು ಕೆಲವರೆಲ್ಲರೂ ಸನ್ಮಾನ ಮಾಡ್ತಾರೆ. ಅವರನ್ನ ಇಲ್ಲಿ ಕರೆಸಿದೀವಿ. ಇಲ್ಲಿ ಕಲಾಭವನದ ವ್ಯವಸ್ಥೆ, ತುಂಬಾ ಗಿಡಗಳನ್ನ ಸ್ಟೇಜ್ ಮೇಲೆ ಬಿಡೋದಿಲ್ಲ. 1 ಲಕ್ಷ ಗಿಡ ನಾನು ತರಕ್ಕಾಗಲ್ಲ, ಅದನ್ನ ನಾನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ರವಿ ಅವರು ಬಿಡಲಿಲ್ಲ.